ಯೂಶಲಿ ಕ್ಯಾಶ್ ಕೊಡಲಿಲ್ಲ ಅಂತ ಅಂದರೆ ಬರಲ್ಲ. ಬೇರೆ ಏನು ವಾಂಗಿಬಾತ್. ಸೇ ಹಾಯ್. ಏನು ಹೇಳ್ತಿ? ಹೇ ಗಾಯ್ಸ್, ಹೇ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ಚೆರಿ ಎಲ್ಲಿ ಹೋಗ್ತಾ ಇದ್ದಾಳೆ ಗೊತ್ತಾ? ಎಲ್ಲಿ ಹೋಗ್ತಿದ್ದಿ? ಎಲ್ಲಿ ಹೋಗ್ತಿದ್ದಿ? ಪಾರ್ಟಿ ಡಿನ್ನರ್. ಓಹೋ, ಪಾರ್ಟಿ ಡಿನ್ನರ್ ಅಂತೆ. ವಿ ಆರ್ ಗೋಯಿಂಗ್ ಟು ಶುಕವನ. ಅಲ್ಲಿ ಶುಕವನದಲ್ಲಿ ಪ್ಯಾರೆಟ್ಸ್ ಹಾಗೂ ಪೀಕಾಕ್ಸ್ ಎಲ್ಲ ಇರುತ್ತೆ. ನೋಡಿ ಮಜಾ ಮಾಡ್ಕೊಂಡು ವಿಲ್ ಗೋ ಫಾರ್ ಅ ಪಾರ್ಟಿ. ಅದಕ್ಕೆ ಚೆರಿ ರೆಡಿ ಆಗಿದ್ದಾಳೆ, ಒಂದು ಕುಟ್ಟಿ ಪುಟ್ಟಿ ಜುಟ್ಟು ಹಾಕೊಂಡು. ಹೆಂಗೆ ಹೋಗ್ತೀವಿ? ಹೌ ಡು ವಿ ಗೋ? ಬೈ ಆಟೋ. ಸೊ ರೆಡಿ ಆಗಿದ್ದೀವಿ ಎಲ್ಲರೂ. ಆಲ್ಮೋಸ್ಟ್ ಟೈಮ್ 3:39 ಆಗೋಯ್ತು. ಮೈ ಗಾಡ್. ಸೊ ಆಟೋ ಹುಡುಕ್ತಾ ಇದ್ದೀನಿ. ಇಟ್ಸ್ ಜಸ್ಟ್ 6 minutes ಆ್ಯಂಡ್ ಫೋನ್ ಇಸ್ ಆಲ್ ಚಾರ್ಜ್ಡ್. ಐ ಹೋಪ್ ಹೇಲ್ ಕಮ್. ಮೈಸೂರಲ್ಲಿ ಯೂಶಲಿ ಕ್ಯಾಶ್ ಕೊಡಲಿಲ್ಲ ಅಂತ ಅಂದರೆ ಬರಲ್ಲ, ಅದಕ್ಕೆ ಕ್ಯಾಶ್ಗೇನೆ ಇಟ್ಟಿದ್ದೀನಿ. ಆ್ಯಂಡ್ ಸದ್ಯದರಲ್ಲೇ ಹೋಮ್ ಟೂರ್ ಬರುತ್ತೆ. ವೆಯ್ಟ್ ಮಾಡ್ತಾ ಇರಿ. ವೇಟ್ ಪುಟಕ. 34 ಅಲ್ಲೂ ಬಿಡುತ್ತೆ ಮುಂಡೆದು. ಹಲೋ ಮತ್ತೊಮ್ಮೆ ನಮಸ್ಕಾರ ನಿಮ್ಮೆಲ್ಲರಿಗೂ. ಇವತ್ತು ಮೈಸೂರಲ್ಲಿರೋದ್ರಿಂದ ಮೈಸೂರೆಲ್ಲ ಒಂದು ರೌಂಡ್ ಹಾಕೋಣ ಅಂತೇಳಿ ನಮ್ಮ ಅಪ್ಪ ಅಮ್ಮನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಆಟೋಲಿ ಹೋಗ್ತಾ ಇದ್ದೀವಿ, ನೋಡ್ಬೋದು ನೀವು. ಇವತ್ತಿನ ಪ್ಲ್ಯಾನ್ ಬಂದ್ಬಿಟ್ಟು ಶುಕವನ ಹಾಗೂ ಕಾರಂಜಿ ಕೆರೆ ಅಂತ ಅಂದ್ಕೊಂಡಿದ್ದೀವಿ. ಬುತ್ತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಅಮ್ಮ ಮನೆಯಿಂದನೇ ಅಡುಗೆ ಎಲ್ಲ ಮಾಡ್ಕೊಂಡಿದ್ರು. ಸೊ ಆರಾಮಾಗಿ ಚಿಲ್ಲಾಗಿ ತಿಂದ್ಬಿಟ್ಟು ಪೀಸ್ಫುಲ್ಲಾಗಿ ಎಲ್ಲ ಕಡೆ ಹೋಗಿ ಬರ್ಬೋದು ಅಂತ. ದಿಸ್ ಇಸ್ ಜಸ್ಟ್ ಅ ಶಾರ್ಟ್ ವಿಡಿಯೋ ಆಫ್ ಕಾರಂಜಿ ಕೆರೆ. ನಿಮಗೆ ಕಂಪ್ಲೀಟ್ ವಿಡಿಯೋ ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಬರುತ್ತೆ. Yes, Mona, it looks like a jungle only. ಬೇಗ ಬೇಗ ತಿಂದ್ಬಿಟ್ಟು ಬೋಟಿಂಗ್ ಹೋಗಿ ಹೋಗೋಣ. ತೆಗಿಯಮ್ಮ ಬೇಗ. ಇದು ಬಾಬಾ. ನಮ್ಮದು ಮೊಸರನ್ನ. ಬೇರೆ ಏನು? ವಾಂಗಿಬಾತ್. ಸ್ವಲ್ಪ ಲೇಟ್ ಆಯಿತು ಬಂದಿದ್ದು. 3:45 ಆಗಿಬಿಟ್ಟಿದೆ. ಲೈಟಾಗಿ ತಿಂದಿದ್ವಿ ಮನೇಲಿ. ಸೊ ಇಲ್ಲಿ ಕುತ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದೀವಿ. I never see anyone there. Amma. I want to hold a phone. You hold a phone. Hey. This is not phone. No, camera. Camera. ಮೊಸರನ್ನ ಮತ್ತು ವಾಂಗಿಬಾತ್ ತಿಂದಿದ್ದಾಯಿತು. ಇವಾಗ ಕರೆಕ್ಟಾಗಿ 4:45 ಆಗಿದೆ. ಈಗ ಬೆಸ್ಟ್ ಟೈಮ್ ಬೋಟಿಂಗ್ ಹೋಗಲಿಕ್ಕೆ. ಇಲ್ಲಿ 2 ಥರ ಆಪ್ಷನ್ಸ್ ಇದೆ. ಆ್ಯಂಡ್ ನಾವು ತೊಗೊಳ್ತಿರೋದು ಈ ಥರ ಇಂಡಿವಿಜುವಲ್ ಬೋಟ್ ತೊಗೊಳ್ತಾ ಇದ್ವಿ. ಬರೀ ನಾವು 4 ಜನ ಹೋಗೋಣ ಅಂತ ಹೇಳ್ಬಿಟ್ಟು, ನಾನು ಪಪ್ಪ ಅಮ್ಮ ಹಾಗೂ ಚೆರಿ. ಸೊ ಲೆಟ್ಸ್ ಎಕ್ಸ್ಪೀರಿಯನ್ಸ್ ದಿಸ್. Peacock Sherry. Wow. Little peacock. ಕಾಣಿಸ್ತಿಲ್ಲ ಅವಳಿಗೆ ಬಿಡು. ಇಲ್ಲಿ ಅಜ್ಜಿ ಕೈ ಟೈಟ್ ಅಡ್ಡ ಇದೆ, ಸುಮಾರು ಅಡ್ಡ ಇದೆ. ಇದು ಮೇಲೆ ಕೂತ್ರೆ ಕಾಣುತ್ತೆ. Sherry, look at that. ಆಮೇಲೆ ಬಂದು ಬಿಸಿಲು ಜಾಸ್ತಿ ಇತ್ತು. 2 ಗಂಟೆ ಮೇಲೆ ನೋಡೋದಾಗ್ತಿಲ್ಲ. ಈಗ ಆರಾಮ್ ನೋಡ್ಬೇಕು. ಸರಿ ಅಲ್ಲಿ ಮೋಡ ಇದೆ. ಸೇ ಚೀಸ್ ಇಲ್ಲಿ. ನೋಡ್ಬಿಟ್ಟ ಬಂತು. ಇಷ್ಟೊಂದು ಜನ ಇದ್ದಾರೆ ಇದರಲ್ಲಿ.
ಇಬ್ಬರು ಮಾತ್ರ ಕುಡಿಯೋದು. ಚಾಮುಂಡಿ ಬೆಟ್ಟ ಸೂಪರಾಗಿ ಕಾಣಿಸ್ತಿದೆ. ನೀವು ನೋಡ್ಬೋದು ನಮ್ಮಪ್ಪ ತುಂಬ ಮಾತಾಡ್ತಾ ಇರ್ತಾರೆ ಅವ್ರ ಜೊತೆ, ಎಲ್ಲ ಕೇಳ್ತಾ ಇರ್ತಾರೆ ಎಲ್ಲಿ ಉಳ್ಕೊಳ್ಳೋದು, ಎಷ್ಟು ಪೇ ಮಾಡ್ತಾರೆ ಅಂತ ಎಲ್ಲ. ಸೊ ಒಂಥರ ಮಜವಾಗಿ ಚೆನ್ನಾಗಂತ ಅನ್ನಿಸ್ತು. ಆ್ಯಂಡ್ ಲಾಟ್ಸ್ ಆಫ್ ಬರ್ಡ್ಸ್ ಇದೆ. ಬಟ್ ಅಷ್ಟು ಹತ್ತಿರ ಹೋಗ್ಲಿಕ್ಕಾಗಲಿಲ್ಲ ನಮಗೆ. ಬಟ್ ದೆನ್ ವಿ ಎಂಜಾಯ್ಡ್ ಥರೋಲಿ. ಸೊ ಇವಾಗ ಇಲ್ಲೇ ಚಿಕ್ಕ ಪುಟ್ಟ ಬರ್ಡ್ಸ್ ಇದೆ ಹಾಗೂ ಪೀಕಾಕ್ಸ್ ಸುಮಾರಿದೆ. ಬನ್ನಿ ನೋಡೋಣ ಹೇಗಿದೆ ಅಂತ. ಲೆಟ್ಸ್ ಗೋ, ಬನ್ನಿ. ಇಲ್ಲೇ ಪೀಕಾಕ್. ನೋಡೋಣ ಹಾಕ್ಸೋಣ ಒಳಗಡೆಗೆ. ಹೌದಾ? ಪೀಕಾಕ್ಸ್ ಎಲ್ಲ ಅಂದರೆ ತುಂಬ ಚೆಂದ ಕಾಣಿಸ್ತಾ ಇತ್ತು. ಎಷ್ಟು ಮೇಲೆ ಕುತ್ಕೊಂಡಿತ್ತು, ಅಷ್ಟು ಮೇಲೆಲ್ಲ ಕುತ್ಕೊಳ್ಳೋದೇ ಇಲ್ಲ, ಹಾರೋದೇ ಇಲ್ಲ ಪೀಕಾಕ್ ಅಂತ ಅಂದ್ಕೊತಿದ್ವಿ. ಚಾಮು ಹೇಗಿತ್ತು ಪೀಕಾಕ್? ಇಲ್ಲಿ ನೋಡ, ಹೌ ವಾಸ್ ದ ಪೀಕಾಕ್? Nice. ಹೆಂಗೆ ಏನು ಮಾಡ್ತಿತ್ತು ಪೀಕಾಕ್? ವೈ ವಾಸ್ ಇಟ್ ಡೂಯಿಂಗ್ ಲೈಕ್ ದ್ಯಾಟ್? Because we want to play with the friends. ಆ್ಯಂಡ್ ದಿಸ್ ಇಸ್ ದ ಬೆಸ್ಟ್ ಪಾರ್ಟ್ ಆಫ್ ಆಲ್. 7 o'clock ಇಲ್ಲಿ ಲೇಸರ್ ಶೋ ಸ್ಟಾರ್ಟ್ ಆಗುತ್ತೆ, ವಿಚ್ ಡೆಪಿಕ್ಟ್ಸ್ ದ ಸ್ಟೋರಿ ಆಫ್ ರಾಮಾಯಣ ಆ್ಯಂಡ್ ಮಹಾಭಾರತ. ಇದನ್ನು ನಾನು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ. ಫಾಲೋ ಮಾಡ್ತಿಲ್ಲ ಇನ್ಸ್ಟಾಗ್ರಾಮಲ್ಲಿ ಅಂದರೆ ಈ ಐಡಿನ ನೀವು ಫಾಲೋ ಮಾಡ್ಬೋದು, ಮೈಕ್ ವಕಿ ಟೇಲ್ಸ್. ಅವರೆಕಾಳು ಸೀಸನ್ ಬೇರೆ ಬಂದಿದೆ, ಅದಕ್ಕೋಸ್ಕರ ಎತ್ಕಿದ ಬೇಳೆ ಸಾರು ಮಾಡಿಸ್ಕೊಳ್ತಿದ್ದೀನಿ ಅಮ್ಮನ ಹತ್ರ. ಹಾಗೆ ನಿಮಗೂ ತೋರಿಸೋಣ ಅಂತ ಹೇಳಿ ಹಾಗೆ ಒಂದು ಕ್ಲಿಪ್ ಅಟ್ಯಾಚ್ ಮಾಡ್ತಾ ಇದ್ದೀನಿ. 2 ಸ್ಪೂನ್ನಷ್ಟು ಕಡಲೆಬೇಳೆ, 1 ಸ್ಪೂನ್ ಜೀರಿಗೆ, 2 ಸ್ಪೂನಿನಷ್ಟು ಉದ್ದಿನಬೇಳೆ ಹಾಗೂ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಪುಡಿ. ಮೊದಲನೇದಾಗಿ ಕಡಲೆಬೇಳೆನ ಹುರ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ 2 ಸ್ಪೂನ್ ಉದ್ದಿನಬೇಳೆ ಅಂತ ತೆಗೆದಿಟ್ಕೊಂಡಿದ್ವಿ, ಅದನ್ನು ಕೂಡ ಲೈಟಾಗೆ ಬ್ರೌನ್ ಆಗೋ ತನಕ ಹುರ್ಕೊಳ್ಬೇಕಾಗತ್ತೆ. ಬೇಳೆಕಾಳುಗಳೆಲ್ಲ ಬಿಸಿಯಾಗಿದೆ. ಈಗ 15 ಒಣಮೆಣಸಿನ್ಕಾಯಿನ ಹಾಕ್ಕೊಂಡು ಹುರಿಬೇಕಾಗತ್ತೆ. ಘಮ್ ಅಂತ ಪರಿಮಳ ಬರ್ತಾ ಇದೆ. ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡಿಬಿಟ್ಟು ಧನಿಯಾ ಪುಡಿ ಹಾಕಿ 2 ಸ್ಪೂನ್ ಧನಿಯಾ ಪುಡಿ, ಓಕೆ 2 ಸ್ಪೂನ್ ಧನಿಯಾ ಪುಡಿ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಇದು ತಣ್ಣಗಾಗಲಿ, ಅದಾದ ನಂತರ ಮಿಕ್ಸಿಗೆ ಹಾಕೋಣ. ಮೀನ್ ವೈಲ್ ಇದ್ಕಿದ ಕಾಳನ್ನ 1-2 ಸತಿ ವಾಶ್ ಮಾಡಿಬಿಟ್ಟು ಇಡಬೇಕಾಗತ್ತೆ. ಇವಾಗ ನಾವೇನು ಹುರ್ಕೊಂಡಿದ್ವಿ ಅದರ ಮಿಕ್ಸ್ಚರ್ ತಣ್ಣಗಾಗಿದೆ. ಇದನ್ನು ಮಿಕ್ಸಿಯಲ್ಲಿ ಹಾಗೆ ಒಂದು ಸತಿ ಗ್ರೈಂಡ್ ಮಾಡಬೇಕಾಗತ್ತೆ. ಆ್ಯಂಡ್ ದಿಸ್ ಇಸ್ ದ ಕೀ ಫಾರ್ ಆರ್ ರೆಸಿಪಿ. ತುಂಬ ಚೆನ್ನಾಗಿರುತ್ತೆ, ಘಮ್ಮಂತ ವಾಸನೆ ಬರ್ತಿರತ್ತೆ, ಒಳ್ಳೆ ಅದ್ಭುತವಾದ ಟೇಸ್ಟು. 2 ಸ್ಪೂನ್ ಎಣ್ಣೆನ ಬಾಣಲಿಗೆ ಹಾಕ್ಕೊಂಡು ಸಾಸಿವೆ ಚಟಪಟ ಅನ್ನೋ ತನಕ ಕಾಯಬೇಕಾಗುತ್ತೆ. ಇದಾದ ನಂತರ ನಾವೇನು ಇದ್ಕಿಟ್ಕೊಂಡು ವಾಶ್ ಮಾಡ್ಕೊಂಡಿದ್ವಿ ಆ ಅವರೆಕಾಳನ್ನ ಇವಾಗ ಚೆನ್ನಾಗಿ ಬಾಡಿಸ್ಬೇಕು. ಇದು ಇನ್ನೊಂದು ಇಂಪಾರ್ಟೆಂಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ಯೂಶ್ವಲಿ ಬೇಯಿಸ್ಬಿಡ್ತಾರೆ ಒಟ್ಟಿಗೆ ಮಿಕ್ಸಿಲಿ ಹಾಕಿ, ಆ ರೀತಿ ಮಾಡಬೇಡಿ. ಈ ಪ್ರಾಸೆಸ್ ಫಾಲೋ ಮಾಡಿದ್ರೆ ಟೇಸ್ಟ್ ಅದ್ಭುತವಾಗಿರುತ್ತೆ. ಇದ್ರ ಜೊತೆಗೆ 3 ಟೊಮ್ಯಾಟೊ ಇದನ್ನು ಹಾಕಿಬಿಟ್ಟು ಮುಳುಗೋ ಅಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಒಂದು ತಟ್ಟೆ ಮುಚ್ಚಿಟ್ಬಿಡಿ. ಒಂದು 10ರಿಂದ 12 ನಿಮಿಷ ಬೇಕಾಗತ್ತೆ. ಚೆನ್ನಾಗೆ ಕುದ್ದಿ ಮೆತ್ತಗಾಗತ್ತೆ. ಬೆಂದಿರೋದು ಗೊತ್ತಾದಾಗ ಟೊಮ್ಯಾಟೊ ಎಲ್ಲ ಏನಿತ್ತು ಅದರ ಸಿಪ್ಪೆ ತೆಗೆದುಬಿಟ್ಟು ನಾವು ಈಗ ಕಾಯಿ ಜೊತೆ ಗ್ರೈಂಡ್ ಮಾಡ್ಕೊಳ್ಳೋಣ. ಇಲ್ಲಿ ಕಾಯಿ ಹೆಚ್ಚಿಟ್ಕೊಂಡಿದ್ದೀವಿ, ತುರಿದಿಟ್ಕೊಂಡ್ರೆ ನೀವು ಒಟ್ಟಿಗೆ ಗ್ರೈಂಡ್ ಮಾಡ್ಕೊಳ್ಬೋದು. ಹೆಚ್ಚಿಟ್ಕೊಂಡಾಗ ನಾವು ಈ ಥರ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀವಿ. ಏಕೆಂತ ಅಂದರೆ ಕಾಯಿ ಕೆಲವೊಂದು ಸತಿ ನುರಿಯೋದಿಲ್ಲ, ಅದಕ್ಕೋಸ್ಕರ. ಸೊ ಸಿಪ್ಪೆ ತೆಗಿಯೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ದಿಸ್ ಇಸ್ ವೆರಿ ಸಿಂಪಲ್ ಸ್ಟೆಪ್, ಬಟ್ ತುಂಬ ಡಿಫ್ರೆನ್ಸ್ ಆಗುತ್ತೆ ಇದರಿಂದ. ಕಾಳು ಕೂಡ ಹಾಕ್ಕೊಳ್ತಾ ಇದ್ದೀವಿ ಸ್ವಲ್ಪ ಬೆಂದಿರೋದು, ಸೊ ದಟ್ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು. ರುಬ್ಕೊಂಡಿರೋ ಮಿಕ್ಸ್ಚರ್ ರೆಡಿ ಆಗಿದೆ. ಇವಾಗ ನಾವು ಕಾಳೇನು ಕುದಿಸಿ ಇಟ್ಟಿದ್ವಿ ಅಲ್ಲ
ಅದಕ್ಕೆ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡಿ ಇದನ್ನು ಅಗೇನ್ ಒಂದು 7 to 10 minutes ಕುದಿಸ್ಬೇಕಾಗತ್ತೆ. ಈಗ ರುಚಿಗೆ ತಕ್ಕ ಉಪ್ಪು ಹಾಗೂ 1 ಸ್ಪೂನಿನಷ್ಟು ಬೆಲ್ಲ ಹಾಕಿದೆ. ಇದರ ಜೊತೆಗೆ ಈಗ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ನೆನೆ ಹಾಕ್ಕೊಂಡಿದ್ವಿ ನೀರಲ್ಲಿ. ಸೊ ಅದನ್ನು ಇವಾಗ ರಸನ ಹಾಕಬೇಕು. ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಸೊ ಈ ಥರ ಚೆನ್ನಾಗಿ ಬಾಯ್ಲ್ ಆಗಿ ಆ ಸುತ್ತಲೂ ನೋಡ್ಬೋದು ಕಂಠದ ಸುತ್ತಲೂ ಕಟ್ಕೊಳ್ತಾ ಇದೆ. ಆ ಥರ ಬಾಯ್ಲ್ ಆದಾಗ ಅದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅಲ್ಲಿ ತನಕ ಮಾಡಿ ಲಾಸ್ಟಿಗೆ ಒಗ್ಗರಣೆ ಆ್ಯಸ್ ಯೂಶ್ವಲ್ ನಮ್ಮ ಕರಿಬೇವು ಸೊಪ್ಪು ಹಾಗೂ ಸಾಸಿವೆ ಎಣ್ಣೆ ಒಗ್ಗರಣೆನ ಹಾಕ್ತಾಯಿದ್ದೀವಿ. ತುಪ್ಪದ ಒಗ್ಗರಣೆ ಹಾಕಿರೋದು ಸಾರಿ. ಸೊ ಇದಿಷ್ಟು ನಮ್ಮ ಈ ದಿನ. ಐ ಹೋಪ್ ಯು ಗೈಸ್ ಲೈಕ್ ದಿಸ್ ವಿಡಿಯೋ. ನನ್ನ ಫೇವ್ರೇಟ್ ಇಟ್ಟಿಬೇಳೆ ಸಾರು. ಸೀಸನ್ ಅಲ್ವಾ ಇವಾಗ, ಸೊ ಅದಕ್ಕೋಸ್ಕರ ಅಮ್ಮನ ಹತ್ರ ಹೇಳಿ ಮಾಡಿಸ್ಕೊಂಡೆ. ನೀವು ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆಲ್ಲ ಅಂತೂ ಬೊಂಬಾಟಾಗಿರುತ್ತೆ. ಸದ್ಯಕ್ಕೆ ನಾವು ಚಪಾತಿ ಜೊತೆ ತಿಂತಾ ಇದ್ದೀವಿ. ಹಾಗೆ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋ ಪ್ರಾಬಲಿ ಮುಂದಿನ ವರ್ಷ ಬರ್ಬೋದು. ಸೊ ಎಲ್ಲರಿಗೂ ಅಡ್ವಾನ್ಸ್ಡ್ ಹ್ಯಾಪಿ ನ್ಯೂ ಇಯರ್. ಖುಷಿಯಾಗಿ ಎಲ್ಲ ಪಾಸಿಟಿವ್ ನೋಟಲ್ಲಿ ನ್ಯೂ ಇಯರ್ನ ಸ್ಟಾರ್ಟ್ ಮಾಡೋಣ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ, ನೆಕ್ಸ್ಟ್ ವರ್ಷ ಸಿಗ್ತೀನಿ. ಅಂಟಿಲ್ ಮೈ ನೆಕ್ಸ್ಟ್ ವಿಡಿಯೋ, ಆಲ್ ದಿ ಬೆಸ್ಟ್, ಟೇಕ್ ಕೇರ್, ಬಾಯ್. ಧನ್ಯವಾದಗಳು.